ಈ ಬರ್ಗರ್ಗೆ ತುಂಬ ದೊಡ್ಡ ಇತಿಹಾಸ ಇದೆ ಬೆಂಗಳೂರಿನಲ್ಲಿ. ಇವರ ಒಂದು ಸಿಗ್ನೇಚರ್ ಮಯೋನೀಸು, ಇವರ ಒಂದು ಬ್ರೆಡ್ಡು, ಮತ್ತು ನಮ್ಮ ಕರ್ನಾಟಕ ಟಚ್ ಇರುವಂಥ ಬನ್ನೂರ್ ಲ್ಯಾಂಬ್ ಬರ್ಗರು ಸಿಗುತ್ತೆ ಅವ್ರ ಹತ್ರ. ವೆಲ್ಕಮ್ ಬ್ಯಾಕ್ ಟು ಶ್ರೀನಿಧೀಸ್ ಯೂಟ್ಯೂಬ್ ಚಾನಲ್. ನನ್ನ ಹೆಸರು ಸತ್ಯ. ಇವತ್ತು ನಾನು ನಮ್ಮ ಸ್ನೇಹಿತರು, ನಮ್ಮ ಜೊತೆ ಇವತ್ತು ಸೋಮು ಇದ್ದಾರೆ, ಇನ್ನೊಬ್ಬ ಸ್ನೇಹಿತರು ಹರೀಶ್ ಅಂತ ಇದ್ದಾರೆ, ಅವ್ರನ್ನ ನೀವು ಲಾಸ್ಟ್ ವೀಡಿಯೋನಲ್ಲಿ ನೋಡಿರ್ತೀರ. ನಾವೆಲ್ಲ ಸೇರಿ ಒಂದು ಬರ್ಗರ್ ಚಾಲೆಂಜ್ ಮಾಡೋಣ ಅಂತ ಒಂದು ಕಡೆ ಬರ್ಗರ್ ಆರ್ಡರ್ ಮಾಡಿದ್ದೀವಿ. ಈ ಬರ್ಗರ್ಗೆ ತುಂಬ ದೊಡ್ಡ ಇತಿಹಾಸ ಇದೆ ಬೆಂಗಳೂರಿನಲ್ಲಿ. 1980s ಶುರುವಾಗಿ ತುಂಬ ಜನಕ್ಕೆ ಬರ್ಗರ್ ಸರ್ವ್ ಮಾಡ್ತಾಯಿದ್ರು ಇವರು. ಇವರ ಒಂದು ಸಿಗ್ನೇಚರ್ ಮಯೋನೀಸು, ಇವರ ಒಂದು ಬ್ರೆಡ್ಡು, ಮತ್ತು ನಮ್ಮ ಕರ್ನಾಟಕ ಟಚ್ ಇರುವಂಥ ಬನ್ನೂರ್ ಲ್ಯಾಂಬ್ ಬರ್ಗರು ಸಿಗುತ್ತೆ ಅವ್ರ ಹತ್ರ. ಅಂದರೆ ನಮ್ಮ ಬನ್ನೂರ್ ಕುರಿನಲ್ಲಿ ಮಾಡಿರುವಂಥ ಪ್ಯಾಟೀಸ್ ಹಾಕಿ ಇವರು ಬರ್ಗರ್ ಮಾಡ್ತಾರೆ. ಸಖತ್ ಅದ್ಭುತವಾಗಿರುತ್ತೆ. ಇದೊಂದು ಜಾಲಿ ಫನ್ ವೀಡಿಯೋ ಇದು. ಮನೆಯಲ್ಲೇ ಕೂತು ಕೂತು ಸಿಕ್ಕಾಪಟ್ಟೆ ಬೋರ್ ಆಗೋಗಿತ್ತು ನಮಗೆಲ್ಲರಿಗೂ. ಸೊ ನಾವು ಸ್ನೇಹಿತರೆಲ್ಲರೂ ಸೇರ್ಕೊಂಡಿದ್ದಾರೆ, ಒಂದು ಫನ್ ವೀಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಪೂರ್ತಿ ವೀಡಿಯೋ ನೋಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನಮ್ಮ ಚಾನಲ್ಲೇ ಅಂತಲ್ಲ, ಒಳ್ಳೆ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ಬೇಕು, ಅದರಲ್ಲೂ ನಮ್ಮ ಕನ್ನಡ ಚಾನಲ್ಸ್ಗೆ ದಯವಿಟ್ಟು ಮಾಡಿ. ನೀವು ಮಾಡ್ತೀರಿ ನಂತಾ, ಬನ್ನಿ ಎಪಿಸೋಡ್ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ವೀಕ್ಷಕರಿಗೆ. ಏನು ಅಂತೇಳಿದ್ರೆ, ಲಾಕ್ಡೌನಲ್ಲಿ ಇದ್ದು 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 ಭಾರಿ ನಮಗೆ ಹೇಗಾಗಿದೆ ಅಂತೇಳಿದ್ರೆ ತುಂಬಾ ಕಷ್ಟ. ಹೇಗೆ ಟೈಮ್ ಪಾಸ್ ಮಾಡೋದು, ಏನು ಮಾಡೋದು ಅಂತ. ಸತ್ಯ ಬ್ರೋ ಏನು ಮಾಡಿದ್ರು ಅಂದರೆ, ಒಳ್ಳೆ ಒಂದು ಬರ್ಗರ್ ಆರ್ಡ್ರ್ ಮಾಡಿದ್ದಾರೆ. ಇಷ್ಟು ದಿವಸ ಮಿಲ್ಟ್ರಿ ಹೋಟ್ಲು ಎಲ್ಲ ತಿಂದು ತಿಂದು ಬೇಜಾರಾದಮೇಲೆ ಒಂದು ಒಳ್ಳೆ ಬರ್ಗರ್ ತಿನ್ನೋಣ, ಮಾಡೋಣ ಅಂತ ಇವತ್ತು ಹೇಳಿದ್ರು. ಆ್ಯಕ್ಚುಲಿ ನೆನ್ನೆ ಹೇಳಿದ್ರು, ಟೈಮ್ ಆಗಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ನೈಟಲ್ಲಿ ಒಂದು ಒಳ್ಳೆ ಟೈಮಲ್ಲಿ ಸೇರಿಕೊಂಡ್ರೆ ಮಲಗಿಬಿಟ್ಟಿದ್ದೆ. ಎಷ್ಟು ಅಂದರೆ, ಇವತ್ತೊಂದು 3-4 hours ನಿದ್ದೆನೇ ಮಾಡಿದೆ. ಇವತ್ತು ಯಾವ್ದು ಬೆಳಗ್ಗೆ ಯಾವ್ದು ನೈಟ್ ಏನು ಗೊತ್ತಾಗೋದೇ ಇಲ್ಲ, ಹಂಗಾಗ್ಬಿಟ್ಟಿದ್ದೀರಿ. ಇವಾಗ ಸತ್ಯ ಅವರು ಫೋನ್ ಮಾಡಿದ್ರು, ಈ ಥರ ಒಂದು ಮಾಡೋಣ, ಒಂದು ಬರ್ಗರ್ ಚಾಲೆಂಜ್ ಮಾಡೋಣ, ಬಾ ಜೊತೇಲಿ ನೀವು ಹರೀಶು ಮಾಡೋಣ ಅಂತ ಹೇಳಿದ್ರು. ಹರೀಶ್ ಅವರು ಕಾರಣಾಂತರಗಳಿಂದ ಬೇಡ ಇವತ್ತು ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಳ್ಳೆ ಬರ್ಗರು ನೋಡಿದ್ರೆ, ಈ ಬರ್ಗರ್ ತಿಂದು ಮನೇಲಿ ಹೋಗಿ ಏನು ಮುದ್ದೆ ಸಾರು ಏನು ತಿನ್ನೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಈ ತಿಂದ್ರೆ ಹೊಟ್ಟೆ ತುಂಬಿಡೋ ಆಗಿದೆ. ಬಟ್ ಒಳ್ಳೆ ಬರ್ಗರು. ಏನು ಸತ್ಯ ಇದು, ಬನ್ನೂರು ಕುರಿಯಿಂದ ಮಾಡಿರೋವಂಥ ಓ ಓ ಓ ಹಾಂ, ಇಂಡಿಯಾನಾ ಬರ್ಗರ್ಸ್ ಕಡೆಯಿಂದ. 3 layer ಇದೆ ಹೇಗೆ ಇದ್ರನ್ನ ಅಂತ ಇದ್ದೀನಿ. ಬಟ್ ಇದೊಂದು ತಿಂದ್ರೆ ಹೌದು ಹೊಟ್ಟೆ ತುಂಬಿಡುತ್ತೆ ಅಂದ್ಕೊಂಡಿದ್ದೀನಿ. ಮನೇಲಿ ಊಟ ಮಾಡಲ್ಲ ಇವತ್ತು, ಬರ್ಗರೇ ಊಟ ಟೇಸ್ಟ್ ಮಾಡೋಣ ಅಂತ. ಆ ಜ್ಯೂಸಿ ಜ್ಯೂಸಿ ಅದು ನನಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ, ವಾ ಅಲ್ಟಿಮೇಟಾಗಿ ಕಾಣ್ತಿದೆ. ಟೇಸ್ಟ್ ಮಾಡೋಣ. ಓಕೆ, ಓಹ್ ಸಖತ್ತಾಗಿದೆ. ಮಟನ್ ಚೆನ್ನಾಗಿ ಕಾಣ್ತಿದೆ. ಆನಿಯನ್ನು ನೋಡಿ, ಸೂಪರ್ ಬರ್ಗರ್. ಒಂದು ಬೈಟ್ ತಿಂದೆ, ಮತ್ತೆ ಇನ್ನೊಂದು ಬೈಟ್ ತಿನ್ನೋಣ ಅನಿಸುತ್ತೆ. ಏನು ಇಷ್ಟ ಆಯಿತು ಪ್ಯಾಟಿ ಒಳಗಡೆ ಮಸಾಲೆ? ವಾ ಸೂಪರು, ಒಳ್ಳೆ ಆನಿಯನ್ ಹಾಕಿದ್ದಾರೆ. ಆಯ್ತಾ, ನೆಕ್ಸ್ಟು ಈ ಬನ್ನೂರ್ ಮಟನ್ ಏನಂತ ಹೇಳ್ತೀರ ನಾವು, ತಿಂದ ತಕ್ಷಣ ಗೊತ್ತಾಗುತ್ತೆ ಇದು ಸಕ್ಕತ್ತಾಗಿದೆ. ನಾವು ಬರ್ಗರ್ ತಿಂದಿದ್ವಿ, ವೆಜ್ಜು ಇಲ್ಲ ಚಿಕನ್ನು,
ಫಸ್ಟ್ ಟೈಮ್ ನೀವು ಬನ್ನೂರ್ ಫೇಮಸ್ ಲ್ಯಾಂಬ್ ಬರ್ಗರ್ಗೆ ಅದನ್ನಲ್ಲೂ ಬನ್ನೂರ್ ಲ್ಯಾಂಬ್ ಬರ್ಗರ್ ಅಂತ ಸ್ಪೆಷಲ್ ಮಾಡ್ತಾರೆ. ಇದು ಸ್ವಲ್ಪ ರೇಟ್ ಜಾಸ್ತಿ ಬರ್ಗರ್ಸ್. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ ನಾವು ಎಲ್ಲಿ ನಾವು ಶುಚಿ ರುಚಿ ಮತ್ತು ಟೇಸ್ಟ್ ಏನು ಹೇಳ್ತೀರಿ ಅದು ಕೊಡಬೇಕಂದ್ರೆ ದುಡ್ಡು ಆಬ್ವಿಯಸ್ಲಿ ನಾವು ಮಾಡಲೇಬೇಕು. ಯಾಕಂತೇಳಿದ್ರೆ ಈ ಒಂದು ಬರ್ಗರ್ ತಿಂದರೆ ಊಟ ಸಾಕು ಅಂದ್ಕೊಳ್ತೀನಿ. ಒಂದು ಊಟಕ್ಕೂ ನಾವು ಏನು ಸ್ಪೆಂಡ್ ಮಾಡ್ತೀರಿ, ಈ ಒಂದು ಬರ್ಗರ್ ತಿಂದರೆ ಹೊಟ್ಟೆ ತುಂಬುತ್ತೆ. ತುಂಬ ಚೆನ್ನಾಗಿದೆ. ನಾವು ಚೀಸು ನೋಡಿ ಒಂದೇ ಲೇಯರ್ ಇನ್ನು ಖಾಲಿ ಮಾಡಿರೋದು ನನ್ನದು, ಇನ್ನು ಎರಡು ಲೇಯರ್ ಇದೆ ಅದು ಮಟನ್ದು. ಬಟ್ ಚೆನ್ನಾಗಿ ಹಾಕಿದ್ದಾರೆ, ಬಟ್ ಏನು ಮಾಡಿದ್ರು ಗೊತ್ತಿಲ್ಲ ಇದ್ರನ್ನ ಹೇಗೆ ಮಾಡಿದ್ರೆ ಏನು ಅಂತ. ಬಟ್ ಕೈಮಾ ತಿಂದಂಗಿದೆ. ಸೂಪರ್. ಈಗ ನನ್ನ ಸರ್ದಿ ಸೋಮು ಅವರು ಫುಲ್ ಲ್ಯಾಂಬ್ ಬರ್ಗರ್ ಅಂದರೆ ಬನ್ನೂರ್ ಲ್ಯಾಂಬ್ ಬರ್ಗರ್ ತಿಂದು ಮುಗಿಸಿದ್ದಾಯಿತು. ನಾನೇನೋ ಪ್ಲ್ಯಾನ್ ಹಾಕಿದ್ವಿ ಒಂದು ಫನ್ನಾಗಿ ಒಂದು ಕಾಂಪಿಟೇಷನ್ ಮಾಡೋಣ ಅಂತ, ಅಂದರೆ ಚಾಲೆಂಜು ಯಾರು ಬೇಗ ತಿಂತಾರೆ ಅಂತ. ಸೊ ಸೂಪರಾಗಿ ವ್ಯಾಪ್ ಮಾಡಿದ್ದಾರೆ, ಬ್ರ್ಯಾಂಡಿಂಗ್ ಇದೆ ಇಂಡಿಯಾನಾ ಬರ್ಗರ್ಸ್ದು ಈ ಪೇಪರ್ ಮೇಲೆ. ವಾವ್ ವಾವ್ ಹೆಂಗಿದೆ ನೋಡಿ, ಮೂರು ಪ್ಯಾಟಿ ಸಕ್ಕದಾಗಿದೆ. ಇವ್ರ ಸ್ಪೆಷಲ್ಲೇ ಮಯೋನೀಸು. ಹೆಂಗಿದೆ ನೋಡಿ, ಮೂರು ಪ್ಯಾಟೀಸು. ಅದು ಬೀಸ್ಟ್ ಬರ್ಗರ್ ಅಂತ ಕರೀತಾರೆ. ಸೊ ತಡ ಮಾಡೋದು ಬೇಡ, ತಿನ್ಬಿಡ್ತೀನಿ. ನಿಜವಾಗ್ಲೂ ಬೀಸ್ಟೇ ಇದು. ಆಹಾ, ಮಟನ್ ಬೈಟ್ಸ್ ಅಂತೂ ಫೈನಾಗಿದೆ. ಸೋಮು ಹೇಳ್ದಂಗೆ ತಿಂದಿದ ತಕ್ಷಣ ನಮ್ಮ ಬನ್ನೂರು ಕುರಿ ಅಂತ ಗೊತ್ತಾಗ್ಬಿಡುತ್ತೆ. ಫೈನಾಗಿ ಚಾಪ್ ಮಾಡಿದ್ದಾರೆ, ಮಟನ್ ರೇಷ್ಯೂನು ಸಿಗಾಪಟ್ಟೆ ಇದೆ ಪ್ಯಾಟೀಸ್ನಲ್ಲಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇನ್ನೊಂದು ಬೈಟ್ ತೊಗೊಬಿಡ್ತೀನಿ. ಬರ್ಗರ್ ತಿನ್ನೋದೇ ಒಂಥರ ಖುಷಿ ಅಲ್ವಾ? ಆಹಾ, ಟ್ರೈನ್ ಹೋಯ್ತು ಈಗ ತಾನೆ. ನಾವಿರೋದು ಈಗ ಸೋಮವಾರ ಮನೆ ಮೇಲೆ, ಅವ್ರ ಟೆರೆಸ್ ಮೇಲೆ. ಸೊ ಅದ್ಭುತವಾದ ಬರ್ಗರು. ನಾನು ಈ ವಿಡಿಯೋ ಫಸ್ಟ್ ಕೋವಿಡ್ ವೇವ್ ಬಂತಲ್ವಾ ಅದಕ್ಕೆ ಮುಂಚೆನೇ ಮಾಡಬೇಕಾಗಿತ್ತು. ನಾನು ತಿಂತ ಹೇಳ್ತೀನಿ ಇಂಡಿಯಾನಾ ಬರ್ಗರ್ಸ್ ಹಿಸ್ಟ್ರಿ ಸ್ವಲ್ಪ ನನಗೆ ಗೊತ್ತಿರೋದು. ತಿನ್ಬಿಟ್ಟು ಹೇಳಲ್ಲ, ತಿಂತ ಹೇಳಲ್ಲ. ಇಂಡಿಯಾನಾ ಬರ್ಗರ್ಸ್ ಬಂದು 1980 ಇದೆ ಬೆಂಗಳೂರಿನಲ್ಲಿ. ಹಳೆ ಬೆಂಗಳೂರಿಯನ್ಸ್ಗೆ ಇಂಡಿಯಾನಾ ಬರ್ಗರ್ ಬಗ್ಗೆ ತುಂಬಾ ಗೊತ್ತಿರುತ್ತೆ. ನನಗೆ ಫಸ್ಟ್ ಕೋವಿಡ್ ವೇವ್ ಬರೋಕ್ಕೆ ಮುಂಚೆ ನನ್ನ ಫ್ರೆಂಡು ಒಬ್ಬರು ವಿಶ್ವಪ್ರಸಾದ್ ಅಂತ, ಅವರು ಸೆಂಟ್ ಜೋಸೆಫ್ ಕಾಲೇಜ್ನಲ್ಲಿ ಓದಿದ್ದು, ಬ್ರಿಗೇಡ್ ರೋಡ್ನಲ್ಲಿದೆ ಆ ಕಾಲೇಜು. ಅವ್ರಿಗೆ ಇಂಡಿಯಾನಾ ಬರ್ಗರ್ಸ್ ಎಲ್ಲ ತುಂಬ ಸೆಂಟಿಮೆಂಟ್ ಇರುವಂಥ ಜಾಗ, ಸೆಂಟ್ ಜೋಸೆಫ್ ಕಾಲೇಜ್ನಲ್ಲಿ ಓದಿರೋ ತುಂಬ ಜನ ಹುಡುಗರಿಗೆ. ಯಾಕಂದರೆ ಅವರೆಲ್ಲ ತುಂಬ ಸೇರ್ತಾ ಇದ್ದೆಲ್ಲ ಅಲ್ಲೇ. ನನಗೆ 2003-04 ಒಂದು ಸರಿ ಕರ್ಕೊಂಡೋಗಿ ತಿನ್ನಿಸಿದ್ರು. ಫಸ್ಟ್ ವೇವ್ ಮುಂಚೆ ನಾವು ಮಾತಾಡಬೇಕಾದ್ರೆ ನಾನು ಇದೇ ಟಾಪಿಕ್ಕು ನಮ್ಮ ಮನೆಯಲ್ಲಿ ತೆಗೆದೆ, ನಮ್ಮಣ್ಣವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೆ. ಬಟ್ ನಮ್ಮಣ್ಣವ್ರು ಇನ್ನೊಂದು ವಿಚಾರ ಹೇಳಿದ್ರು ಇಂಡಿಯಾನಾ ಬರ್ಗರ್ಸ್ ಬಗ್ಗೆ. ವೈಟ್ಫೀಲ್ಡ್ನಲ್ಲಿ ಸತ್ಯ ಸಾಯಿ ಆಶ್ರಮ ಇದೆ, ಇಲ್ಲಿ ಪುಟ್ಟಪರ್ತಿ ಸಾಯಿಬಾಬಾ ಎವ್ರಿ ಇಯರ್ ಸಮ್ಮರ್ಗೆ ಬರ್ತಾಯಿದ್ರು. ಆವಾಗ ಇಡೀ ವರ್ಲ್ಡ್ನಿಂದ ಜನ ಅವ್ರನ್ನ ನೋಡೋಕ್ಕೆ ಬರ್ತಾಯಿದ್ರು, ಫಾರಿನರ್ಸ್ ಎಲ್ಲ. ಅವ್ರಿಗೆಲ್ಲ ಒಂದು ಲೋಕಲ್ ಗೈಡ್ ಬರೋದು, ಆ ಬುಕ್ನಲ್ಲಿ ಇಂಡಿಯಾನಾ ಬರ್ಗರ್ಸ್ ಬಗ್ಗೆ ತಿಳಿಸ್ತಾಯಿದ್ರು. ತುಂಬ ಜನ ಫಾರಿನರ್ಸು ವೈಟ್ಫೀಲ್ಡ್ನಿಂದ ಬ್ರಿಗೇಡ್ ರೋಡ್ಗೆ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾಯಿದ್ರು ಬರ್ಗರ್ ತಿನ್ನಬೇಕು ಅಂತ. ಆ ಥರದ್ದು ಹಿಸ್ಟ್ರಿ ಇದೆ ಇಂಡಿಯಾನಾ ಬರ್ಗರ್ಸ್ಗೆ. ಸೊ ಒಂದು ದೊಡ್ಡ ಹಿಸ್ಟ್ರಿ ಇರುವಂಥ ಒಂದು ಇಂಡಿಯಾನಾ ಬರ್ಗರ್ಸ್. ಈಗ ಸದ್ಯಕ್ಕೆ ಏನಾಗಿದೆ ಅಂದರೆ ತುಂಬ ದೊಡ್ಡ ಎರಡು ಬ್ರ್ಯಾಂಡ್ ಬಂದಿದೆ ಬೆಂಗಳೂರಿನಲ್ಲಿ, ಸಿಕ್ಕಾಪಟ್ಟೆ ಬ್ರ್ಯಾಂಚಸ್ ಇದೆ. ಅದ್ರ ಮಧ್ಯೆ ಇದೆಲ್ಲೋ ಕಳೆದೋಗುತ್ತೆ ಅಂತ ಭಯ ಆಗ್ತಾಯಿತ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದೊಂದು ಮೇನ್ ಕಾರಣ. ಜೊತೆಗೆ ನಾವೆಲ್ಲ ಬೋರ್ ಆಗಿ ಮನೇಲಿ ಕೂತಿದ್ವಿ, ಏನಾದರೂ ಒಂದು ಸಣ್ಣದಾಗಿ ಫನ್ ಆ್ಯಕ್ಟಿವಿಟಿ ಮಾಡಬೇಕು ಅಂತ ನಾನು ಸೋಮು ನಮ್ಮ ಸ್ನೇಹಿತರಾದ ಹರೀಶ್ ಅವರು ಪ್ಲ್ಯಾನ್ ಮಾಡಿದ್ವಿ. ಬಟ್ ಅವರು ಹರೀಶ್ ಅವರು ಆಲ್ರೆಡಿ ಊಟ ಮಾಡಿಬಿಟ್ಟಿದ್ದಾರೆ, ಸೊ ಅವರು ಜಾಯ್ನ್ ಆಗೋಕ್ಕಾಗಲಿಲ್ಲ ಈ ವಿಡಿಯೋನಲ್ಲಿ. ಲಾಸ್ಟ್ ವಿಡಿಯೋನಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ ಅವ್ರನ್ನ. ಸೊ ಅದಕ್ಕೊಂದು ಕ್ಷಮೆ ಇರಲಿ, ಯಾಕಂದರೆ ನಾನು ಇಂಟ್ರೋ ಅವ್ರನ್ನ ಸೇರಿಸಿ ಅವ್ರ ಹೆಸರು ಸೇರಿಸಿ ಹೇಳಿಕೊಟ್ಟಿದ್ದೆ ನಾನು. ಸೊ ಕ್ಷಮೆ ಇರಲಿ. ಕಮಿಂಗ್ ಟು ಬರ್ಗರ್,
ಈ ಪ್ಯಾಟೀಸ್ ಬಂದು ಮೂರು ಬರುತ್ತೆ ಇದು ಬೀಸ್ ಬರ್ಗರ್ನಲ್ಲಿ. ತುಂಬಾ ಒಂದು ಬೈಟ್ಸ್ ಮಟನ್ ಬೈಟ್ಸ್ ಇರುವಂಥ ಒಂದು ಮಟನ್ ಪ್ಯಾಟೀಸ್ ಆಗಿರುತ್ತೆ. ಇವರು ಮಯೋನೀಸ್ ಬಗ್ಗೆ ಮಾತಾಡಲೇಬೇಕು. ಯಾರ್ಯಾರು ಇಂಡಿಯಾನಾ ಬರ್ಗರ್ಸ್ ತಿಂದಿದ್ದಾರೋ ಅವ್ರಿಗೆ ಇಂಡಿಯಾನಾ ಬರ್ಗರ್ಸ್ ಅವ್ರದ್ದು ಒಂದು ಇನ್ನೌಸ್ ಮಾಡಿರೋವಂಥ ಒಂದು ಮಯೋನೀಸ್ ಬಗ್ಗೆ ಗೊತ್ತೇ ಇರುತ್ತೆ. ಒಂಥರ ಒಂದು ಸ್ಪೈಸಿ ಇರೋವಂಥ ಒಂದು ಮಯೋನೀಸ್ ಹಾಕಿರ್ತಾರೆ ಇಂಡಿಯಾನಾ ಬರ್ಗರ್ಸ್ಗೆ, ಅದ್ಭುತವಾಗಿರುತ್ತೆ. ಜೊತೆಗೆ ಇವರೇ ಇನ್ನೌಸ್ ಮಾಡುವಂಥ ಬನ್ನು, ಅದ್ಭುತವಾದ ಒಂದು ಬರ್ಗರ್ ಆಗಿರುತ್ತೆ ಇದು. ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ಬೆಂಗಳೂರು ಪೂರ್ತಿ ಡೆಲಿವರಿ ಎಲ್ಲ ಕೊಡ್ತಾ ಇದ್ದಾರೆ, ಬಟ್ ಬ್ರಿಗೇಡ್ ರೋಡ್ ಬ್ರ್ಯಾಂಚ್ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾನು ಲಾಸ್ಟ್ ಫಸ್ಟ್ ವೇವ್ ಬರೋಕ್ಕೆ ಮುಂಚೆ ನಾನು ಟ್ರೈ ಮಾಡಿದ್ದೆ, ಅವ್ರು ಬನ್ನಿ ಅಂತ ಹೇಳಿದರು. ಈಗ ಏನಾಗಿದೆಯೋ ಗೊತ್ತಿಲ್ಲ, ಬಟ್ ನನಗೆ ಈಗ ಝೊಮ್ಯಾಟೊನಲ್ಲಿ ಆರ್ಡರ್ ಮಾಡಿ ತರ್ಸ್ಕೊಂಡು ತಿಂತಾ ಇದ್ದೀನಿ. ಸಕ್ಕತ್ತಾಗಿದೆ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಬಟ್ ನಾನು ರೇಟ್ಸ್ ಎಲ್ಲ ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನಾನೀಗ ಫನ್ ವೀಡಿಯೋ ಅಂತ ಮಾಡ್ತಾ ಇರೋದು. ಇದನ್ನು ನಿಮ್ಗೆ ಬೇಕು ಅಂದರೆ ಝೊಮ್ಯಾಟೊ ಲಿಂಕ್ ನನ್ನ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ರೆಫರ್ ಮಾಡ್ಕೊಳ್ಳಿ. ಆಹಾ, ಅದ್ಭುತ. ಪಕ್ಕದಲ್ಲಿ ಟ್ರೈನ್ ಹೋಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೋಮು, ಹೇಗಿತ್ತು ಬರ್ಗರ್? ಮನೇಲಿ ಮುದ್ದೆ ಮಾಡಿ ಅಡುಗೆ ಮಾಡಿದಾರೆ, ಊಟ ಬೇಡ. ಹೌದಾ? ಬರ್ಗರ್ ತಿಂದಾದ್ಮೇಲೆ ನೀನು ಹೇಳ್ದಂಗೆ 3 layers ಹೊಟ್ಟೆ ತುಂಬಿಡ್ದು ಒಳ್ಳೆ. ನನ್ಗನ್ಸ್ದಂಗೆ ಒಂದು ಒಂದೊಂದು ಪ್ಯಾಟಿ ಬಂದು ಒಂದು 100 grams ಇತ್ತಲ್ವಾ? ಇಲ್ಲ, ಹೌದು ಹೌದು, 3 ಸೇರಿದ್ರೆ ಒಂದು 300 grams. 300 grams ಮಟನ್ನು. ಬಟ್ ಆ ಬರ್ಗರು, ನಾವು ಬರ್ಗರು ತಿನ್ನೋಲ್ಲ, ಬಟ್ ತಿಂದಾದ್ಮೇಲೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ ಈ ಬರ್ಗರ್ ತಿಂದಮೇಲೆ. ಸೊ ಇಂಡಿಯಾನಾ ಬರ್ಗರ್ ಬಗ್ಗೆ ನಾನು ತೋರಿಸ್ಬೇಕು ನಿಮಗೆಲ್ಲ ಅಂತ ಒಂದು ಪ್ರಯತ್ನ ಪಟ್ಟಿರೋದು, ಸಾರ್ಥಕ ಆಗಿದೆ ಅಂತ ನಂಬ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನಮ್ಮ ಚಾನಲ್ಲೇ ಅಂತಲ್ಲ, ಒಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ಬೇಕು, ಅದರಲ್ಲೂ ನಮ್ಮ ಕನ್ನಡ ಚಾನಲ್ಗೆ ದಯವಿಟ್ಟು ಮಾಡಿ, ನೀವು ಮಾಡ್ತೀರಿ ಅಂತ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋನ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಸಿ ಯು ಸೂನ್. ನಮಸ್ಕಾರ.